ವಾಟ್ಸ್ಆಪ್ ಗೈಸ್, ನಿಮ್ಮೆಲ್ಲರಿಗೂ ತುಂಬಾ ಸ್ವಾಗತ. ಇವತ್ತಿನ ಈ ಒಂದರಲ್ಲಿ ರೆಡ್ಮಿ ನೋಟ್ ಸೆವೆನ್ ಮತ್ತೆ ನೋಟ್ ಸೆವೆನ್ ಪ್ರೋ ಲಾಂಚ್ ಆಗಿ ಕೆಲವೇ ದಿನಗಳಾಗಿದೆ. ಬಟ್ ರೆಡ್ಮಿ ನೋಟ್ ಸೆವೆನ್ ಪ್ರೋ ಇನ್ನೂ ಯಾರಿಗೂ ಸಿಗ್ತಾ ಇಲ್ಲ. ಬಟ್ ರೆಡ್ಮಿನವರು ಫೋನ್ಸ್ಗಳನ್ನ ಲಾಂಚ್ ಮಾಡಿದ್ರು, ಏನು ಕಮ್ಮಿ ಮಾಡಿಲ್ಲ. ಟೈಮ್ ಕೂಡ ತುಂಬಾ ಕಮ್ಮಿ ಟೈಮ್ನಲ್ಲಿ ಬೇರೆ ಬೇರೆ ಫೋನ್ಸ್ಗಳನ್ನ ರಿಲೀಸ್ ಮಾಡ್ತಿದ್ದಾರೆ. ಇವತ್ತು ನಮ್ಮ ಭಾರತದಲ್ಲಿ ಮತ್ತೊಂದು ರೆಡ್ಮಿ ಕಡೆಯಿಂದ Y3 ಫೋನ್ ರಿಲೀಸ್ ಮಾಡಿದ್ದಾರೆ. Y1, Y2 ಆದ ನಂತರ ಸಕ್ಸೆಸರ್ Y3 ಕೂಡ ಇವತ್ತು ಭಾರತದಲ್ಲಿ ಲಾಂಚ್ ಮಾಡಿದ್ದಾರೆ. ನಾವು ತಿಳ್ಕೊಳ್ಬೇಕಾಗಿದ್ದೇನಪ್ಪ ಅಂದ್ರೆ ರೆಡ್ಮಿ ನೋಟ್ ಸೆವೆನ್ ಮತ್ತೆ Y3 ಎರಡರ ಒಂದು ಬೆಲೆ ಸೇಮ್ ಇದೆ. ಇಲ್ಲಿ ಎರಡು ವೇರಿಯಂಟ್ ಗಳನ್ನ ಕೊಡ್ತಿದ್ದಾರೆ. ರೆಡ್ಮಿ ನೋಟ್ ಸೆವೆನ್ ಅಲ್ಲಿ ಯಾವ ರೀತಿಯಾಗಿ 332 ಇತ್ತು, ಸೇಮ್ ಅದೇ ರೀತಿಯಾಗಿ Y3 ಕೂಡ 332 ಕೊಡ್ತಿದ್ರೆ. ಇಲ್ಲಿ 10,000 ರೂಪಾಯಿ ಮತ್ತೆ 12,000 ರೂಪಾಯಿ, ಅಂದ್ರೆ ಎರಡರ ಬೆಲೆ ಸೇಮ್ ಇದೆ. ಸೊ ನಾವು ತಿಳ್ಕೊಳ್ಬೇಕಾಗಿದ್ದು 10,000 ರೂಪಾಯಿ ನೀವು ರೀಚ್ ಮಾಡೋದಪ್ಪ ಅಂದ್ರೆ ರೆಡ್ಮಿನಲ್ಲೇ ಮತ್ತೆ ಕಾಂಪಿಟೇಟ್ ಆಗ್ತಾ ಇದೀವಾ? ರೆಡ್ಮಿ ನೋಟ್ ಸೆವೆನ್ ಹಾಕೊಳ್ಬೇಕಾ ಅಥವಾ ರೆಡ್ಮಿ Y3 ಹಾಕೊಳ್ಬೇಕಾ? ಸೊ ಇದನ್ನ ನಿಮ್ಮೊಂದೇ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ಹೊಸ ಸ್ಪೆಸಿಫಿಕೇಶನ್ಸ್ ಏನೆಲ್ಲ ಕೊಡಿದ್ರೆ Y3 ಬಗ್ಗೆ ಎಲ್ಲ ಒಂದು ಡೀಟೇಲ್ ಆಗಿ ಮಾಹಿತಿನ ತಿಳ್ಕೊಳ್ಳೋಣಂತೆ. ಚೆನ್ನಾಗಿ ಹೊಸರಾಗಿ ಬಂದಿರೋ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಫಾಲೋ ಮಾಡಿ. ಫ್ರೆಂಡ್ಸ್, ನಾನು ಇಲ್ಲಿ ಕನ್ಫ್ಯೂಸ್ ಆಗ್ತಾ ಇರೋದು ಎರಡು ಸ್ಮಾರ್ಟ್ ಫೋನ್ಗಳ ಬೆಲೆ 10,000 ರೂಪಾಯಿ ಮತ್ತೆ 10,000 ರೂಪಾಯಿ ಹೇಳಿದ್ರೆ. ಸೊ ಎರಡೂ ಕೂಡ ಹೊಸದಾಗಿ ಲಾಂಚ್ ಆಗಿರೋ ಸ್ಮಾರ್ಟ್ ಫೋನ್ ಆಗಿದೆ. ಸೊ ರೆಡ್ಮಿನಲ್ಲೇ ತುಂಬಾ ಕಾಂಪಿಟೇಟ್ ಆಗ್ತಾ ಇದೆ. ಬಟ್ ಅಷ್ಟೇ ಒಂದು ಸ್ಪೆಸಿಫಿಕೇಶನ್ ವ್ಯತ್ಯಾಸಗಳನ್ನ ಕೂಡ ನೋಡ್ತಾ ಇದ್ವಿ. ಸೊ ಹೀಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಅರ್ಥ ಆಗತ್ತೆ 10,000 ರೂಪಾಯಿಗೆ ಯಾವುದು ಒಳ್ಳೆಯದಂತೆ. ಸೊ ಮೊದಲಾಗಿ ರೆಡ್ಮಿ Y3 6.26 ಇಂಚ್ ಒಂದು ಫುಲ್ HD ಅಲ್ಲ HD+ ಡಿಸ್ಪ್ಲೇನ ಕೊಡಿದ್ರೆ ವಿತ್ ಗೊರಿಲ್ಲಾ ಗ್ಲಾಸ್ 5 ಪ್ರೊಟೆಕ್ಟಿವಿಟಿನ ನೋಡ್ತಾ ಇದ್ವಿ. ಇನ್ನು ನಾವು ರೆಡ್ಮಿ ನೋಟ್ ಸೆವೆನ್ ನ ಬ್ಯಾಕ್ ಪ್ಯಾನಲ್ ಆಗಿರಲಿ, ಇದರೊಂದು ಬಿಲ್ಡ್ ಕ್ವಾಲಿಟಿ ಆಗಲಿ, ಹಿಂದೆ ಎಲ್ಲ ಗೊರಿಲ್ಲಾ ಗ್ಲಾಸ್ 5 ಪ್ರೊಟೆಕ್ಟಿವಿಟಿ ಜೊತೆ ಗ್ಲಾಸ್ ಬಾಡಿನ ನೋಡ್ತಾ ಇದ್ವಿ, ಸೇಮ್ ರೀತಿಯಾಗಿ ನೋಡ್ಕೊಳ್ಬಹುದು. ಇದ್ಬಿಟ್ರೆ ಮುಂದಿನ ಭಾಗ ಕೂಡ ಡಾಟ್ ನಾಚ್ ನ ನೋಡ್ತಾ ಇದ್ವಿ, ಡಿಸ್ಪ್ಲೇ ಡಾಟ್ ನಾಚ್ ಸೇಮ್ ರೆಡ್ಮಿ ನೋಟ್ ಸೆವೆನ್ ಯಾವ ರೀತಿ ಇದೆ ಅದೇ. ಬಟ್ ಇಲ್ಲಿಂದ HD+ ಡಿಸ್ಪ್ಲೇನ ಕೊಡ್ತಾ ಇದಾರೆ. ಇನ್ನು ಈ ಒಂದು ಫೋನ್ ಅಲ್ಲಿ ಮೇನ್ ಹೈಲೈಟ್ ಏನಪ್ಪ ಹೇಳಿದ್ರು, ರೆಡ್ಮಿ Y3 32 MP ಇರುವ ಒಂದು ಫ್ರಂಟ್ ಫೇಸಿಂಗ್ ಕ್ಯಾಮ್ರಾ, ಸೆಲ್ಫಿ ಕ್ಯಾಮ್ರಾ ಕೊಡಿದ್ರೆ. ಸೊ ಇದು ಆಕ್ಚುಲಿ ಸ್ಪೆಷಲಿ ಯಾರು ಸೆಲ್ಫಿ ಲವರ್ಸ್ ಇದಾರೆ ಅವರಿಗೆ ಒಂದು ಬಿಲ್ಡ್ ಮಾಡಿರೋ ಒಂದು ಸ್ಮಾರ್ಟ್ ಫೋನ್ ಅಂತ ಹೇಳ್ಬೋದು. ಸೊ ನನಗನ್ಸಿದ ಪ್ರಕಾರ ಸೆಲ್ಫಿಗೋಸ್ಕರ ನಾವು 10,000 ರೂಪಾಯಿಗೆ ರೆಡ್ಮಿ ನೋಟ್ ಸೆವೆನ್ ಜೊತೆ ಕಾಂಪಿಟೇಟ್ ಮಾಡಬೇಕಾಗಿ ಅನ್ಕೋತಾ ಇದ್ದೀನಿ. ಇನ್ನು ಈ ಒಂದು ಫೋನಲ್ಲಿ ಪ್ರೊಸೆಸರ್ Snapdragon 632 ಪ್ರೊಸೆಸರ್ನ ಕೊಡ್ತಾರೆ. ಇದು ಕೂಡ ಒಂದು ಒಳ್ಳೆಯ ಪ್ರೊಸೆಸರ್ ಇದೆ. ಬಟ್ ಸದ್ಯಕ್ಕೆ ನಾವು 10,000 ರೂಪಾಯಿಗೆ ಬೇರೆ ಸ್ಮಾರ್ಟ್ ಫೋನ್ ರೆಡ್ಮಿ ನೋಟ್ ಸೆವೆನ್ ಆಗಿಲ್ಲ ಅಥವಾ ಬೇರೆ ಯಾವುದೇ ಫೋನ್ ಜೊತೆ ಕಂಪೇರ್ ಮಾಡಿಕೊಂಡಾಗ ನಮಗೆ ರೆಡ್ಮಿ ನೋಟ್ ಸೆವೆನಲ್ಲೇ Snapdragon 660 ಕೊಡ್ತಾ ಇದ್ದಾರೆ. ಸೊ ಪ್ರೊಸೆಸರ್ ನಮಗೆ ಇಲ್ಲಿ ಸ್ವಲ್ಪ ಕಮ್ಮಿ ಸಿಗ್ತಾ ಇದೆ, ಡಿಸ್ಪ್ಲೇನಲ್ಲಿ ಕಮ್ಮಿ ನೋಡ್ತಾ ಇದೀವಿ. ಇನ್ನು ರೆಡ್ಮಿ Y ಸೀರೀಸ್ನಲ್ಲಿ Y1 3,000 mAh ಇತ್ತು, Y2 3,000 mAh ಇತ್ತು. ಇವಾಗ Y ಸೀರೀಸ್ನಲ್ಲಿ ಇದೆ ಮೊಟ್ಟ ಮೊದಲು ಬಾರಿಗೆ 4,000 mAh ಬ್ಯಾಟ್ರಿನ ಕೊಡ್ತಾ ಇದ್ದಾರೆ. ಮತ್ತೆ ನಮಗೆ ಇಲ್ಲಿ ಯಾವುದೇ ಸಿ ಪೋರ್ಟ್ ಸಿಗ್ತಾ ಇಲ್ಲ. ಮತ್ತೆ ಇದರಲ್ಲಿ ಪವರ್ ಅಡಾಪ್ಟರ್, ನಿಮಗೆ 10W ಪವರ್ ಅಡಾಪ್ಟರ್ ಸಿಗ್ತಾ ಇದೆ. ರೆಡ್ಮಿನ ನಿಮಗೆ 15W ಒಂದು ಅಡಾಪ್ಟರ್ ಸಿಗ್ತಾ ಇದೆ. ಬಟ್ ನಿಮಗೆ ಇಲ್ಲಿಂದ ಕ್ವಿಕ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಇದೆ, ಮತ್ತೆ ಸಿ ಪೋರ್ಟ್ ಕೂಡ ಸಿಗ್ತಾ ಇದೆ ರೆಡ್ಮಿ ನೋಟ್ ಸೆವೆನಲ್ಲಿ. ಸೊ ಇಲ್ಲಿ ತುಂಬಾ ವ್ಯತ್ಯಾಸಗಳನ್ನು ನೋಡ್ತಾ ಇದ್ವಿ. ಮತ್ತೆ ಇಲ್ಲಿ ಡೆಡಿಕೇಟ್ ಸಿಮ್ ಸ್ಲಾಟ್ ನ ಕೊಡಿದ್ದಾರೆ. ರೆಡ್ಮಿ ನೋಟ್ ಸೆವೆನ್ ನಿಮಗೆ ಒಂದು ಹೈಬ್ರಿಡ್ ಸಿಮ್ ಸ್ಲಾಟ್ ಅಂದ್ರೆ ಸಿಂಗಲ್ ಸಿಮ್ ಯೂಸ್ ಮಾಡ್ಕೋಬಹುದು, ರೆಡ್ಮಿ Y3 ಡೆಡಿಕೇಟ್ ಸಿಮ್ ಸ್ಲಾಟ್ ಕೊಡಿದ್ದಾರೆ. ಸೊ ಇದು ಒಂದು ಒಳ್ಳೆಯ ವಿಚಾರ ನನಗೆ ಅನ್ಸುತ್ತೆ. ಇನ್ನು ಇದನ್ನೆಲ್ಲ ಬಿಟ್ಟರೆ ನಿಮಗೆ ರೆಡ್ಮಿ ನೋಟ್ ಸೆವೆನ್ ಮತ್ತೆ ರೆಡ್ಮಿ Y3 ಏನೊಂದು ಡಿಫ್ರೆನ್ಸ್ ಗಳನ್ನ ನೋಡ್ತಾ ಇಲ್ಲ. ಇದು ಕೂಡ ಔಟ್ ಆಫ್ ದ ಬಾಕ್ಸ್ ಆಂಡ್ರಾಯ್ಡ್ ಪೈನ ನೋಡ್ತಾ ಇದ್ವಿ, ಅನ್ಬ್ರೋಕನ್ ಕೀಸ್ ಆಗಲಿ, ಎಲ್ಲ ಒಂದು ಸೇಮ್ ಫೀಚರ್ಸ್ ಗಳನ್ನ ನೋಡ್ತಾ ಇದ್ವಿ. ಇನ್ನು ಕೊನೆಯದಾಗಿ ನನ್ನ ಪ್ರಕಾರ ಈ ಒಂದು ಸ್ಮಾರ್ಟ್ ಫೋನ್ ಬಗ್ಗೆ ನನ್ನ ಪರ್ಸನಲ್ ಒಪಿನಿಯನ್ ಅಪ್ಪ ಅಂತಂದ್ರೆ, ನೀವೇನಾದ್ರೂ ಸೆಲ್ಫಿ ಕ್ಯಾಮ್ರಾ ಇಷ್ಟ ಅಪ್ಪ, ನನಗೆ ಕ್ಯಾಮ್ರಾಗೋಸ್ಕರ ಸ್ಮಾರ್ಟ್ ಫೋನ್ ತಗೊಳ್ತಾ ಇದೀನಪ್ಪ ಅಂದ್ರೆ ಒಂದು ರೆಡ್ಮಿ Y3 ತಗೊಳ್ಬಹುದು. ಅದರ್ವೈಸ್ ನೀವು ತುಂಬಾನೇ ಫೀಚರ್ಸ್ ಗಳನ್ನ ಮಿಸ್ ಮಾಡ್ಕೊಳ್ತಾ ಇದ್ರ, ಸೇಮ್ ಪ್ರೈಸ್ ನ ಕೊಡ್ತಾ ಇದ್ರ, ಒಂದು ಫುಲ್ HD+ ಡಿಸ್ಪ್ಲೇ ಸಿಗ್ತಾ ಇದೆ, ಪ್ರೊಸೆಸರ್ ಅದಕ್ಕಿಂತ ಚೆನ್ನಾಗಿ ಸಿಗ್ತಾ ಇದೆ, ಸಿ ಪೋರ್ಟ್ ಸಿಗ್ತಾ ಇದೆ, ಕ್ವಿಕ್ ಚಾರ್ಜಿಂಗ್ ಸಪೋರ್ಟ್ ಇದೆ. ಸೊ ಈ ಎಲ್ಲ ಒಂದು ಫೀಚರ್ಸ್ ಗಳನ್ನ ಮಿಸ್ ಮಾಡ್ಕೊಳಕ್ ಹೋಗ್ಬಿಡಿ. ರೆಡ್ಮಿ ನೋಟ್ ಸೆವೆನ್ ತಗೊಳ್ಳಿ, ರೆಡ್ಮಿ Y3 ನನ್ನ ಪ್ರಕಾರ ಸರಿಯಾದ ಫೋನ್ ಅಲ್ಲ. ಸೊ ನಾನು ಕ್ಲಿಯರ್ ಆನ್ಸರ್ ಕೊಡ್ತೀನಿ ಯಾರ್, ನಾನು ನಿಮ್ ದುಡ್ಡು ವೇಸ್ಟ್ ಆಗಕ್ಕೆ ನನ್ ಮನಸ್ಸು ಬರ್ತಾ ಇಲ್ಲ. ಸೊ ಹೀಗಾಗಿ ರೆಡ್ಮಿ ನೋಟ್ ಸೆವೆನ್ ಒಳ್ಳೆ ಫೋನ್ ಇದೆ, ಇದನ್ನ ತಗೊಳ್ಳಿ. Y3 ಸೆಲ್ಫಿ ಕ್ಯಾಮ್ರಾಗೋಸ್ಕರ ಮಾತ್ರ ಎಲ್ಲ ಫೀಚರ್ಸ್ ಗಳನ್ನ ಮಿಸ್ ಮಾಡ್ಕೊಳ್ತಾ ಇದ್ವಿ. ಸೊ ನಿಮ್ಗೆ ಏನಿಸುತ್ತೆ, ರೆಡ್ಮಿ Y3 ನಿಮ್ಗೆ ಇಷ್ಟ ಆಯ್ತಾ, ಅಥವಾ ರೆಡ್ಮಿ Y3 ಏನೊಂದು ಕಮ್ಮಿ ಫ್ಯೂಚರ್ಸ್ ಇದೆ, ನನಗೆ ಕೆಳಗಡೆ ಕಮೆಂಟ್ ಸಿಕ್ಕಂತ ಸೊಕ್ಕೆ ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಧನ್ಯವಾದಗಳು.